ಮೇಲೆ ಜಗಿಸುತ್ತಿದೆ ಸೂರ್ಯಪ್ರಕಾಶದಂತೆ. ಹಾಗಾದರೆ ಇನ್ನೂ ಸ್ವಲ್ಪ ಸ್ವೀಕರಿಸೋ ಪ್ರತಾಪ್. ಧನ್ರಾಜ್, ಇದನ್ನು ಕುಡಿಯುತ್ತಿದ್ದರೆ ಅಮೃತವನ್ನೇ ಕುಡಿದಂತಾಗುತ್ತದೆ. ನನಗೀಗ ಇದೇ ಖುಷಿಯಲ್ಲಿ ಒಂದು ಪ್ರಾಯದ ಪಾತ್ರ ಗಿಟ್ಟಿಯಾರಾಡಿದರೆ ಸುಖವೇ ತೃಪ್ತಿಯಾಗೋದು ನನ್ನ ಆತ್ಮದಲ್ಲಿ. ಹೇಗೆ ಸೋಚಿದೆ ಪ್ರತಾಪ್? ನಿನ್ನ ತಂಗಿ, ನಿನ್ನ ತಮ್ಮನ ಹೆಂಡತಿ ಸುಮಿತ್ರ ಏನವೇ? ಕಣ್ಣಿಲ್ಲದ ಕಾಮಕ್ಕೆ ಕರೆದುಕೊಂಡು ಬರೋಣ. Don't stop, disco lights and lasers. Then am I a belly, they blazers. DJ raise some bass up, so we gotta put your hands up. Crazy swimming pool, billariga illa rule. Baby, make the party hard. Ninge nane bodyguard. Agida, vallu maximum ida. Party full you joride. Bengaluru tumba cool ide. Upar yellow father venda swarga niche ide. Sexy fit kudna nata tight agade. What a party, let the party go all night. What a party, let the party go all night. This is Kannada rapper Chandan Shetty. ಸುಮಿತ್ರ, ಹುಡುಗ ಮಧ್ಯದಲ್ಲೇ ನಿನ್ನ ಕುಡಿತಕ್ಕೆ ಪದ್ಯ ತಪ್ಪಿದ ಈ ಮಂಗ ಪ್ರತಾಪ್. ಒಟ್ಟಿನಲ್ಲಿ ನಮ್ಮ ಶತ್ರು ಮಿತ್ರನಾದ ಅಷ್ಟೇ ಸಾಕು.
ಧನರಾಜ್, ಈಗ ಪ್ರತಾಪ್ ನಮ್ಮ ಪಂಜದ ಗಿಡಿ, ಈ ಗಿಡಿಯನ್ನು ನಮ್ಮ ಅಂಕೆ ಇಟ್ಕೊಂಡು ಸಾಧಿಸೋಣ ಸಾಧನೆಯ ಗುರಿಯನ್ನು. ಹಾಗಂದರೆ ಹೇಗೆ ಸುಮಿತ್ರ? ನಮ್ಮ ಸಾಧನೆ ಸೇತುವೆ ನೀನು ಆಗಿರುವಾಗ ನಿನ್ನನ್ನು ಮರೆಯಲು ಸಾಧ್ಯವೇ? ಬಾ ಪ್ರಿಯೆ, ಸೇರು ಬಾ ಈ ಹೃದಯದ ಗೂಡನ್ನು. ಚಕ್ರ, ಕಮಾನ್, ಇಬ್ಬರು ಸಮಾನವಾಗಿ ಹಂಚಿಕೊಂಡು ತಿನ್ನೋಣ ಈ ರಸದುಂಬಿದ ಹೆಣ್ಣನ್ನು. ನಿಮ್ಮಂತ ಮನ್ಮದ್ರ ಕಾಮಪುಷ್ಯ ನೀಗಿಸುವ ಸದಾ ಸಿದ್ಧ ಈ ಚಕ್ರತೀರ್ಥ. ನನ್ನದಲ್ಲವೇ? ಯಾರು? ಓಹೋ, ಸೂರ್ಯ ಸೋದರ. ಏಯ್, ಸೂಳೆಗೆ ಸೂಳೆ ಎನ್ನದ ಗರತಿಯನ್ನು ಸಾಧ್ಯವಿದೆ. ಬಾಯ್ಮುತ್ತು ಶ್ರೀಮಂತ, ಬಾಯ್ಮುತ್ತು ಶ್ರೀಮಂತ ಸೂಳೆ ಮಗನೇ, ತಮ್ಮನ ಹೆಂಡತಿಯನ್ನೇ ಸೂಳೆಯನ್ನಾಗಿ ಮಾಡಿಕೊಂಡು ಕಪ್ಪನ್ನಾಗಿ ಮಾಡಿಕೊಂಡಿರುವ ನೀನು ನನ್ನ ತಂಗಿಗೆ ಸೂಳೆಯನ್ನು ಅಲ್ಲ ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಏಯ್, ಸೂಳೆಗೆ ಸೂಳೆ ಎನ್ನದ ಗರತಿಯನ್ನು ಸಾಧ್ಯವಿದೆ. ನಮಗಡೆ ಬಾಯ್ಮುತ್ತು ಸೂಳೆ ಗಯ್ಯಾಳಿ ಅಲ್ಲ ನನ್ನ ತಂಗಿ ಗರತಿ. ಗಯ್ಯಾಳಿಯನ್ನು ಗರತಿಯನ್ನು ತಿಳಿದುಕೊಂಡ ಮಾನವಂತರ ಮಗನೇ, ನೀರಿನ ತಂದೆಯನ್ನು ಕೇಳಿ ನೋಡು, ಅವಳು ಮತ್ತೊಬ್ಬನ್ನೇ ಸರಗಾಯಿಸಿದ್ದು ನಿಜವಾಗಿ ಸುಳ್ಳವೆಂದು. ಅವಳು ನಿಜವಾದ ಪತಿರತೆಯಾಗಿದ್ದರೆ ಸಾಕ್ಷಿ ಹೇಳದೆ ಈ ಸಮಾಜಕ್ಕೆ ನನ್ನ ಪತಿರತೆ ಎಂದು. ಹಿಂಗೆ ಇದೇನಮ್ಮ? ಪ್ರತಾಪ್ ಹೇಳೋದು ನಿಜವೇನಮ್ಮ? ಅಲ್ಲ, ದೇವರ ಗೊತ್ತಿಲ್ಲಣ್ಣ. ಅವತ್ತು ಹಾಲಿನಲ್ಲಿ ವಿಷಾದಿ ಮೋಸ ಮಾಡಿದ್ದವಣ್ಣ, ಮೋಸ ಮಾಡಿದ್ದಾರೆ. ಅಯ್ಯೋ ದೇವರೇ, ಇದು ಎಂತ ಅಗ್ನಿ ಪರೀಕ್ಷೆಯನ್ನು ತಂದುಕೊಟ್ಟಿದೆ ಈ ಬಡವರಿಗೆ. ಮಾನವ ಗುಣವಾಗಿರುವ ಈ ಬಡವರಿಗೆ ಈ ಕೊಟ್ಟಿರುವ ಕಾಣಿಕೆ ಇದೇನಪ್ಪ? ಪ್ರತಾಪ್, ನಿನ್ನ ಕಾಲಿಗೆ ಬೀಳುವೆ, ನನ್ನ ತಂಗಿಯ ಮತ್ತೊಂದು ತಂಗಿಯ ಭಾಗ್ಯವನ್ನು ಕರುಣಿಸು ಎಂದು. ನನ್ನ ತಂಗಿ ನನ್ನ ತಮ್ಮನನ್ನು ಮಗನಿಗೆ ಅವನು ಹುಟ್ಟಿಕೊಂಡಿರುವ ಈ ಸೀರೆಯನ್ನು ಮೆಚ್ಚಿದಳು. ಸತೀಶ, ಹಂಡೆ ಕರೆಗೆ ಹೋಯಿತು ಇವರು ನನ್ನ ಸಂಬಂಧ. ನನ್ನ ತಂಗಿ ಅಂತಾರಲ್ಲ ಪ್ರತಾಪ್, ಇದರಲ್ಲಿ ಏನೋ ಮೋಸ ನಡೆದಿದೆ. ನನ್ನ ತಂಗಿಗೆ ಮತ್ತೆ ಮುತ್ತೈದೆ ಭಾಗ್ಯವನ್ನು ಕೊಡ ಪ್ರತಾಪ್. ಇದೊಳಕ್ಕೆ ಕಣ್ಣೀರು ಬರಲೇಬೇಕು. ಏ ಹುಚ್ಚ, ಹಾಗಂತ ಕಣ್ಣೀರಿಗೆ ಕರೆಯುತ್ತಾಯಿ ಕೆಟ್ಟದ ನಾನೇನು ಮೂರ್ಖನಲ್ಲ. ಇವರನ್ನು ಇಟ್ಟುಕೊಂಡಿದ್ದನಲ್ಲ ನಿನ್ನ ನಿಂದ ಬಿಸ ಅವರನ್ನ ಕಟ್ಟಿಸಿಕೊಳ್ಳೆ ತಾನೇ. ಪ್ರತಾಪ್,
ನನ್ನ ತಂಗಿ ಗೆಳತಿಯನ್ನು ನೀನು ಒಪ್ಪಿಕೊಳ್ಳುವವರೆಗೂ ನಾನು ಇಲ್ಲಿಂದ ಕಾಲು ಕಿತ್ತ ಹೋಗಲಾರೆ. ಗೆಳತಿ ಇವಳ ಗೆಳತಿ ಇವಳ ನಿಜವಾಗಲು ಕೇಳೋ ಇವಳ ಗೆಳತಿ ಸೂಳೆ. ಸತೀಶ ಕೊನೆಯಾಗಿ ಹೇಳುವೆ, ನೀನು ನನ್ನ ಮನೆ ಬಿಟ್ಟು ತೊಲಗೋ ಇಲ್ಲಿಂದ. ಹೋಗುವುದಿಲ್ಲ ಪ್ರತಾಪ್. ಹೋಗಲೇ ಅಧಿಕಾರಿ ನಮ್ಮ ಪ್ರತಾಪ್, ಯಾರು ಈ ಭಿಕಾರಿ? ಅವನೇ ಈ ಸೂಳೆ ಸೋದರ. ಪ್ರತಾಪ್, ತಮ್ಮನ ಹೆಂಡತಿದ್ದೆ ಸೂಳೆಯನ್ನಾಗಿ ಮಾಡಿಕೊಂಡು ಮನೆಯನ್ನೇ ಕಪ್ಪನ್ನಾಗಿ ಮಾಡಿಕೊಂಡಿರುವ ನೀನು ನನ್ನ ತಂಗಿಗೆ ಸೂಳೆಯನ್ನು ಎಲ್ಲ ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಸತೀಶ, ಈ ಕಲಿಯುಗಗಳ ಸಂಸ್ಕೃತಿ ಹೀಗೆ ಅಂದಾಗ ಈ ಸುಮಿತ್ರ ಮಾಡುವುದರಲ್ಲಿ ತಪ್ಪೇನಿದೆ? ಹುಚ್ಚ, ಅವಳ ಹಾಗೆ ಈ ನಿನ್ನ ತಂಗಿ ಕೂಡ ನನ್ನ ಮನೆಯಲ್ಲಿ ಇರದೆ ನಮ್ಮ ಮೂವರಿಗೆ ಸುಖ ಕೊಡುವ ಸೂಳೆ ಹಾಗೆ. ಕರೆಕ್ಟ್ ಹೇಳಿ ಪ್ರತಾಪ್. ಸತೀಶ್, ನಿನ್ನ ತಂಗಿ ಅದರಲ್ಲಿಯೂ ಕಡಿಮೆ ಇಲ್ಲ. ಸೌಂದರ್ಯ ಇಲ್ಲ ಮಿಗಿಲಾಡುತ್ತಿದೆ ಈ ನಿನ್ನ ಕುರುಡು ತಂಗಿ. ಅವಳ ಕುರುಡೆ ಆದರೂ ಅವಳ ಸೌಂದರ್ಯ ಮಾತ್ರ ಸುಟ್ಟಿಲ್ಲ. ಸಾಕು ನಿಲ್ಲಿಸಿ ನಿಮ್ಮ ಕಾಮದ ಕುಹಕದ ಮಾತುಗಳನ್ನು. ಪ್ರತಾಪ್, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನನಗೆ ಶಿಕ್ಷೆ ಕೊಟ್ಟರೆ ನಾನು ಅನುಭವಿಸುತ್ತೇನೆ. ಆದರೆ ನನಗೆ ಮಾಂಗಲ್ಯ ಬಗ್ಗೆ ಕೊಡಿ. ಹುಟ್ಟಿದ ಉಳಕ್ಕೆ ಕಣ್ಣೀರು ಬೆಳೆಯುವುದು. ಹಾಗಂತ ಕಣ್ಣೀರಿಗೆ ಕರಗಿ ತಾನು ಕಟ್ಟಲು ಆ ಮಾತನ್ನು ಮಾತನಾಡಬೇಡಿ ಪ್ರತಾಪ್. ದಯವಿಟ್ಟು ನನ್ನನ್ನು ನಿನ್ನನ್ನು ಇಟ್ಟುಕೊಳ್ಳುತ್ತಾನಲ್ಲ ಆ ನಿನ್ನ ಮಿಂಡ, ಅವನಿಂದ ಕಟ್ಟಿಸಿಕೊಳ್ಳಲು ತಾಳೆಯನ್ನು. ಕಾರಣದ ಕಣ್ಣಿನಿಂದ ಕಣ್ಣೀರು ಸುರಿಸುವ ಕರ್ಣ ಬರಲಿಲ್ಲವೇನೋ ಕಟುಕ. ನಿನ್ನ ತಂಗಿ ನನ್ನ ತಮ್ಮನ ಮಕ್ಕಳನ್ನು ಮನೆಗೆ ತಾನು ಹುಟ್ಟ ಹಿರಿಯನ್ನು ಬೆಚ್ಚಿದಳು. ಅಂದೇ ಕರೆಗೆ ಹೋಯಿತು ಇವಳ ನನ್ನ ಸಂಬಂಧ. ಸತೀಶ್, ಈ ಭಿಕಾರಿಗಳನ್ನು ಹೀಗೆ ಸುಮ್ಮನೆ ಬಿಟ್ಟರೆ ಏನೆಲ್ಲ ಊರಿ ಬಿಡ್ತಾರೆ. ಹೌದು ಪ್ರತಾಪ್, ಅವ್ರ ಜೊತೆಗೆ ಏನ್ ಮಾತು? ಬನ್ನಿ ಮಜಾ ಮಾಡೋಣ. ನೋಡಿದ್ಯಾ ಸತೀಶ್, ಕಲಿಗಾಲ ಹೇಗಿದೆ ಅಂತ. ನಮ್ಮಂತ ಮಾನಗೆಟ್ಟವರು ಸತ್ತ ಮೇಲೆ ಸೇರೋದು ಅದೇ ಮಣ್ಣು, ಮಾನವಂತರು ಸತ್ತ ಮೇಲೆ ಸೇರೋದು ಇದೇ ಮಣ್ಣು. ಅದೇ ಮಾನವೆತ್ತ ಸುಮಿತ್ರಳಿಗೆ ಸುಖದ ಸುಪ್ಪತ್ತಿಗೆ ಈಗ ಮಾನವಂತ ನಿನ್ನ ತಂಗಿ ಪತಿವ್ರತೆ ಬೇಕು ಈ ನರಕ ಯಾತನೆ. ನೀನು ಮನಸ್ಸು ಮಾಡಿದರೆ ಕೋಟ್ಯಾಧಿ ಶುರುವಾಗಬಹುದು. ನಾ ತಿಂದ ಬಿಟ್ಟ ಹಣ್ಣು ಈ ಹೆಣ್ಣು. ನನ್ನ ಸೌಂದರ್ಯ ಇನ್ನೂ ಸುಟ್ಟಿಲ್ಲ. ಥು, ಲಜ್ಜೆ ಬಿಟ್ಟ ಗಂಡಸಾರೆ. ಈ ಮಾತನ್ನು ಹೇಳುತ್ತಿದ್ದರೆ ನಾನೊಬ್ಬ ತಾಯಿಯನ್ನು ತಿಳ್ಕೊಂಡು ತಾಯಿ ಕಾಮ ಪುಷ್ಯ ನೀಗಿಸಲು ನೀ ಹೋಗ್ತೀಯನ್ನು ಮೇಲೆ ಲೇ ನಾಯಿಗೆ ಹುಟ್ಟಿದ ನಾಯಿ ನನ್ನ ಮಕ್ಕಳ ಮುಚ್ಚು ನೋಡು ಸತೀಶ್, ವಿಚಾರ ಮಾಡು. ನಿನ್ನ ತಂಗಿಯ ಸೌಂದರ್ಯ ಅಡಗುವವರೆಗೂ ನಿನಗೆ ಬಡತನ ಎಂಬ ಕೊಡಗು ಮಾತ್ರ ಇರುವುದಿಲ್ಲ. ಬಾಯಿ ಮುಚ್ಚಿ ಬಂದ ಸೂರ್ಯ ಮಕ್ಕಳ ಸತ್ತರ ಸತ್ಯವನ್ನೇ ನುಡಿಯುವ ಆತ್ಮ ಈ ಬಡವರ ಆತ್ಮ. ನನ್ನ ತಂಗಿಯ ಕಾಲಲ್ಲಿರುವ ಕಪ್ಪನೆ ಕಿಮ್ಮತ್ತು
ಧನ್ರಾಜ್ ಪ್ರತಾಪ್ ಈಗ ನಮ್ಮ ಕೊಯ್ಗೊಂಡಾಗಿದ್ದಾನೆ. ಈಗಲೇ ಪಾಲನೆಲ್ಲವನ್ನ ಶ್ರೀಮಂತನ ದೋಷಿ ಹಟ್ಟಿ ಬೇಡ ಕೆಟ್ಟ ಕಾಡಿಗೆ. ನೀನು ಹೇಳ್ದಾಗಿದೆ ಸರಿಯಾದ ಸಮಾನ. ಹೌದು, ಈ ಕೌರವ ಮುಂದೆ ಕಪಟ ಕಾಣಿಸ್ತಾನ ಪ್ರತಾಪನ ಶ್ರೀ ಸಂಪತ್ತ